ಇವತ್ತೊಂದು ಜೈ ತುಳುನಾಡು ಸಂಘ ಮತ್ತು ಇಂಡಿಯನ್ ರೂಟ್ಸ್ ಫೌಂಡೇಶನ್ ಅನ್ನೋದು ಎರಡು ಒಟ್ಟಿಗೆ ಎರಡು ಸಂಘಗಳ ಒಟ್ಟಿಗೆ ಸೇರಿ ಒಂದು ತೊಳ್ಳು ತುಳುನಾಡು ಅಂತ ಹೇಳಿ ಒಂದು ಅಭಿಯಾನ ಮಂಗಳೂರಿನಲ್ಲಿ ಮಾಡ್ತಾ ಇದೆ. ಮಂಗಳೂರು ಇದು ಈಗ ನಡೀತಿರೋದು ಬಲ್ಮಠ ಜ್ಯೋತಿ ಸರ್ಕಲ್ ಹತ್ರ ಇದೊಂದು ಅಭಿಯಾನ ಆಗ್ತಾ ಇದೆ. ಸೊ ಇದು ಅಭಿಯಾನ ಏನಕ್ಕೆ ಆಗ್ತಾ ಇದೆ ಅಂದರೆ ತುಳು ವರ್ಡ್ ಇದಂದರೆ ತೊಳ್ಳು ತುಳುನಾಡು ಅಂದರೆ ಬ್ಯೂಟಿಫುಲ್ ತುಳುನಾಡು ಅಂತ. ಸೊ ಇಷ್ಟು ಒಂದು ನಮ್ಮ ಬ್ಯೂಟಿಫುಲ್ ಇಷ್ಟೊಂದು ಕಲ್ಚರ್ ಆಗಲಿ ನಮ್ಮ ಲ್ಯಾಂಗ್ವೇಜ್ ಆಗಲಿ ಇಲ್ಲಿಂದ ಪರಿಸರ ಆಗಲಿ ಎಷ್ಟು ಚೆಂದ ಆಗಿದೆ. ಅದೊಂದು ನಾವೊಂದು ಇಷ್ಟೊಂದು ಚೆಂದ ಇರುವ ತುಳುನಾಡನ್ನು ನಮ್ಮನ್ನು ಒಂದು ಜನಗಳಿಗೆ ಇಲ್ಲಿ ಯಾರ್ಯಾರು ಬರ್ತಾರೆ, ಎಷ್ಟು ಜನ ಟೂರಿಸ್ಟ್ಗಳು ಬರ್ತಾರೆ, ಸ್ಟೂಡೆಂಟ್ಸ್ ಓದಕ್ಕೆ ಬರ್ತಾರೆ, ಅಂಥ ಜನಗಳಿಗೆ ನಮ್ಮನ್ನು ಇಲ್ಲಿ ಒಂದು ಈ ನಮ್ಮ ತುಳುನಾಡನ್ನು ತೋರಿಸಿ ಹೆಂಗಿದೆ, ಇಲ್ಲಿನ ವೈಶಿಷ್ಟ್ಯ ಏನು, ಇಲ್ಲಿನ ಊಟ ತಿಂಡಿ ಏನು, ಇಲ್ಲಿನ ಭಾಷೆ ಏನು, ಇಲ್ಲಿನ ಕಲೆ ಸಂಸ್ಕೃತಿಗಳನ್ನು ಪರಿಚಯ ಮಾಡಲಿಕ್ಕೆ ಈ ಅಭಿಯಾನ ಒಂದು ನಡೀತಾ ಇದೆ. ಇದನ್ನು ಅಭಿಯಾನ ಒಂದು ಶುರು ಮಾಡಿದ್ದು ಈಗ ನಾವು ಶುರುವಾಗಿ ನಾವು ಒಂದು ಜ್ಯೋತಿ ಸರ್ಕಲ್ ಬಲ್ಮಠದಲ್ಲಿ ಶುರು ಮಾಡಿದ್ದೀವಿ. ಇದೇ ಥರ ಇದನ್ನು ಈ ನಮ್ಮ ತುಳುನಾಡಿನ ಎಲ್ಲ ಕಡೆಯೂ ಇದನ್ನು ಪರಿಸರಿಸಬೇಕು ಅಂತ ಹೇಳಿ ನಾವು ಮುಂದೆ ಮುಂದ್ಕೊಂಡಿದ್ದೀವಿ ಇದನ್ನು ಒಂದು ವಿಚಾರನ. ಸೊ ಹಾಗೆ ಈ ಒಂದು ಅಭಿಯಾನ ಮುಂದುವರಲಿ ಅಂತ ಹೇಳಿ ಯಾರ್ಯಾರು ನೋಡ್ತಾ ಇದ್ದೀರಾ ನೀವು ಕೂಡ ಬಂದು ಇಲ್ಲಿ ಪೇಂಟ್ ಮಾಡ್ಬೋದು ಅಂತ ಸೇರ್ಬೋದು. ಹಾಗೆ ನಮ್ಮ ಜೊತೆ ಪೇಂಟ್ ಮಾಡ್ಬೋದು ಮತ್ತು ನಮ್ಮ ಸಿಟಿನ ಬ್ಯೂಟಿಫಿಕೇಷನ್ ಆಗಿ ಒಂದು ಬ್ಯೂಟಿಫುಲ್ ತುಳುನಾಡಾಗಿ ಅದನ್ನು ಬದಲಾಯಿಸ್ಬೋದು ಅಂತ ಹೇಳಿ. ಇದರಲ್ಲಿ ನಮ್ಮ ತುಳುನಾಡ ಸಂಸ್ಕೃತಿ ಅನ್ನು ತೋರಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ ನಮ್ಮ ಇಲ್ಲಿನ ಕಂಬಳ ಮತ್ತು ನಮ್ಮ ಆಟಿಕಳಿಂಚ ಮತ್ತು ನಮ್ಮ ಯಕ್ಷಗಾನ ಎಲ್ಲರಿಗೆ ಗೊತ್ತು, ಇಡೀ ಕರ್ನಾಟಕಕ್ಕೆ ಜನಗಳಿಗೆ ಗೊತ್ತು ಯಕ್ಷಗಾನ ಇದೆ. ಅದನ್ನು ಇದು ಪರಿಗಣಿಸ್ತಾ ಇದ್ದೀವಿ. ಕಂಬಳ ತೋರಿಸ್ತಾ ಇದ್ದೀವಿ. ಆಮೇಲೆ ನಮ್ಮ ಬಿಳಿ ನಲಿಕೆ ಇದೆ. ಆಮೇಲೆ ನಮ್ಮ ತುಳು ಲಿಪಿ, ಎಷ್ಟೋ ಜನಕ್ಕೆ ತುಳು ಲಿಪಿ ಇದ್ದರೂ ಕೂಡ ತುಂಬ ಜನಕ್ಕೆ ತುಳು ಲಿಪಿ ಇದೆ ಅಂತಲೇ ಜನಗಳಿಗೆ ಗೊತ್ತಿಲ್ಲ. ಸೊ ಹಂಗಾಗಿ ತುಳು ಲಿಪಿ ಕೂಡ ಈ ಬೋರ್ಡ್ ಮೇಲೆ ಬರೀತಾ ಇದ್ದಾರೆ. ಯಾರು ನೋಡಿದಾಗ ಇಲ್ಲಿ ತುಳಿನ ಲಿಪಿ ಅಂತ ಗೊತ್ತಾದಾಗ ನೀವು ಬಂದು ತೋರಿಸ್ಬೋದು, ಯಾರು ಎಷ್ಟು ಜನಕ್ಕೆ ತುಳು ಲಿಪಿ ಇದೆ, ತುಳು ಲಿಪಿ ಇಲ್ಲ ಅಂತ ಹೇಳಿ ಕನ್ಫ್ಯೂಷನಲ್ಲಿ ಇದ್ದವರು ದಯವಿಟ್ಟು ಬರೀತಾ ಬನ್ನಿ, ಇಲ್ಲಿ ತುಳು ಲಿಪಿಯನ್ನು ನಾವು ಬರಿತಾ ಇದ್ದೀವಿ ಒಂದು ಈ ಕೋಣೆಗಳ ಮೇಲೆ. ಹಾಗೆಯೇ ಇಲ್ಲಿನ ತುಳುನಾಡಿನ ಮತ್ತು ತುಳುನ ತುಳು ಕಲ್ಚರ್ನ ನಾವು ಇಲ್ಲಿ ವಿವರಿಸ್ತಿದ್ದೀವಿ. ನನ್ನ ಹೆಸರು ವಿಶಾಲ್ ಕೊಡಿಯಾಳ.